ಎಡೆ ಎತ್ತೋ ವಿಷ ಸರ್ಪನೆ ಮಲ್ಲನ ಮಡಿಲಲ್ಲಿ ಮಲಗುತ್ತೆ. ಇವಳು ಹೆಣ್ಣು, ಅವನನ್ನು ಕೊಲ್ಲಕ್ಕಾಗತ್ತಾ? ನಂದಾದೀಪ ಮನೆ ಬೆಳಗುತ್ತೆ ಅನ್ಕೊಂಡಿದ್ದೆ, ಆದ್ರೆ ನೀನು ಬೆಂಕಿ ಬಿಟ್ರೆ ಊರನ್ನೇ ಸುಟ್ಟು ಬಿಡ್ತೀಯ. ನಿನ್ನ ಯಾಕೆ ದಾರಿಗೆ ತರಬೇಕು ಅಂತ ನನಗೆ ಗೊತ್ತು. ಈ ಊರಿನಲ್ಲಿ ಪೋಷಿಸೋ ವಿಷ್ಣುನು ನಾನೇ, ಮುಗಿಸೋ ಶಿವನು ನಾನೇ. ನಿನ್ನ ಅಣ್ಣಂದ್ರೆ ನನ್ನ ಮೈಯಿಂದ ಒಂದು ಅಣಿ ಬೆವರು ಇಳಿಸ್ಬೇಕಂದ್ರು ಇನ್ನೊಂದು ಜನ್ಮ ಎತ್ತಿ ಬರಬೇಕು. ಇವತ್ತು ನಿನ್ನ ಯಾರು ಕಾಪಾಡಕ್ಕಾಗಲ್ಲ. ಇದೆ ಹೆಣ್ಣಿಗೆ ಇರ್ಬೇಕಾದ ನಾಚಿಕೆ, ದೇಹಕ್ಕೆ ಇರ್ಬೇಕಾದ ಹೆಣ್ತನ. ಯಾವ ಹೂಗಳನ್ನ ನೀನು ಹೊಸ್ಕಾಕಿದ್ಯೋ ಅದೇ ಹೂಗಳು ಸತ್ತು ನಾಡ್ತಿದ್ದ ನಿನ್ನ ಹೆಣ್ತನನ ಬಡ್ದೆಪ್ಸಿದೆ. ಮನೆಗೆ ಜ್ಯೋತಿ, ಬಾಳಿಗೆ ಸಂಗಾತಿ ಆಗ್ಬೇಕಾದ ಹೆಣ್ಣು ಗಂಡುಬೇರಿ ಆದ್ರೆ ಸೃಷ್ಟಿಗೆ ಅವಮಾನ. ನಾನು ಮನಸ್ಸು ಮಾಡಿದ್ರೆ ನೀನೇನ್ ಬೇಕಾದ್ರೆ ಮಾಡಬಹುದು, ಆದ್ರೆ ಹೆಣ್ಣನ್ನ ಆದಿಶಕ್ತಿಯಿಂದ ಪೂಜಿಸೋ ಭಕ್ತ ನಾನು, ತಾಯಿಯಿಂದ ಪ್ರೀತಿಸೋ ಮಗ ನಾನು. ನೀನೇ ಅಲ್ಲ, ಆ ಮೇನಕನೇ ಕೆಳಗಿಳಿದು ಬಂದ್ರು ಕದಲೋ ವಿಶ್ವಾಮಿತ್ರ ನಾನಲ್ಲ. ಚಿಗುರಿರೋ ಹೆಣ್ತನ ಹಣ್ಣು ಮಾಡ್ತೀಯೋ, ಬೆಳೆದ್ ನಿಂತಿರೋ ದುರಾಂಕರಣ ಸಾಕ್ತೀಯೋ, ಯೋಚನೆ ಮಾಡು. ನೋಡ್ದ್ಯಮ್ಮ, ಮಲ್ಲ ಕಲ್ಲನ್ನ ಶಿಲೆ ಮಾಡ್ಬಿಟ್ಟ. ಪ್ರೀತಿ ಭಕ್ತಿ ತುಂಬಿ ತುಡುಕಾಡೋ ಈ ಮನೆಗೆ ನನ್ನ ಸೇರಿಸಿದ್ದು ನೀನು. ವಿದ್ಯೆ ಕಲಿಯಕ್ ಹೋಗಿ ನಮ್ ಸಂಸ್ಕೃತಿನೇ ಮರ್ತ್ಬಿಟ್ಟಿದೆ. ಆವತ್ತು ನೀನು ಕೊಲ್ಲೋ ಪಾಪ ಮಾಡಿದ್ರೆ ಇವತ್ತು ಪೂಜೆ ಮಾಡೋ ಪುಣ್ಯ ಸಿಗ್ತಿರ್ಲಿಲ್ಲ. ಉಪ್ಪಿಗೆ ಪಾಕೊಂಬಿಟ್ಟಿ ಅಪ್ಪಯ್ಯ. ನೀವೆಲ್ಲ ಬಿಡ್ತೀರಾ? ಬಾಮ್ಮ, ನಮ್ ಜೊತೆಲಿ ಊಟ ಮಾಡ್ಬಾ. ನಮ್ಮೆಲ್ಲರ ಮನಸ್ಸು, ನಮ್ಮೆಲ್ಲರ ಹೃದಯ, ನಮ್ಮೆಲ್ಲರ ಪ್ರೀತಿನೂ ಒಂದೇ ಅಮ್ಮ. ನಾವು ಮಾಡೋ ಊಟನೂ ಒಂದೇ ಅಮ್ಮ. ಕುಂಕುಮ ಹಣೆಗೆ ಶೋಭೆ,
ಅವ್ವ ಸೆರಗ್ ಹಿಡಿಯಮ್ಮ ಬೆಲ್ಲದ ಅಚ್ಚು ಮನೆಯ 4 ಗೋಡೆಗಳಿದ್ದ ಹಾಗೆ ನೀನು ಹೋಗೋ ಮನೇನು ಇಷ್ಟೇ ಸಿಹಿಯಾಗಿ ಭದ್ರವಾಗಿ ನೋಡ್ಕೊಮ್ಮ. ಅಕ್ಕಿ ಅರದ್ರೆ ರೊಟ್ಟಿ ಆಗುತ್ತೆ, ಬೆಂದ್ರೆ ಅನ್ನ ಆಗುತ್ತೆ, ಯಾವ ರೂಪ ಪಡೆದ್ರೂ ಹೊಟ್ಟೆ ತುಂಬುತ್ತೆ. ಹೆಣ್ಣು ಹಾಗೆ ಮಗಳಾಗಿ, ಹೆಂಡತಿಯಾಗಿ, ತಾಯಿಯಾಗಿ ಯಾವ ರೂಪದಲ್ಲಿದ್ರೂ ಮನೆ ಬೆಳಗ್ಲೇಬೇಕು. ನಿನ್ನ ಮನೇಲಿದ್ದ ಸ್ವಲ್ಪ ದಿನವೇ ಆದ್ರೂ ನಮ್ ಮನಸ್ಸು ತುಂಬಾ ತುಂಬ್ಕೊಂಡ್ಬಿಟ್ಟಿದ್ಯಾ. ನಿನ್ನನ್ನು ಕಳಿಸ್ಕೊಡೋಕೆ ಮನಸ್ಸೇ ಬರ್ತಿಲ್ಲ. ನೋಡಮ್ಮ, ನನ್ ಮಗನ್ ಮಾತು ಹೊರಟಾದ್ರೂ ಅವನ ಮನಸ್ಸು ನಿನ್ನಷ್ಟೇ ಮೃದು. ಅವನು ಏನೇ ಅಂದಿದ್ರು ತಲೆಗೆ ಹಾಕೋಬೇಡಮ್ಮ. ನಾನ್ ಬರ್ತೀನಿ. ನಾನು ಹೊರಡ್ತಾ ಇದ್ದೀನಿ. ಹೌದಾ? ಯಾಕೆ? ನನ್ ಕೆಲ್ಸ ಮುಗೀತು. ನೀನ್ ಗಿಡ ಬೆಳೆಸ್ಬೇಕು ಅಂತಿದ್ದಲ್ವಾ? ಗಿಡ ಬೆಳೆಸೋಕೆ ಅಂತಾನೆ ಇದ್ದಿತ್ತು, ಆದ್ರೆ ಪ್ರೀತಿ ಬೆಳೆಸ್ಕೊಂಡ್ಬಿಟ್ಟೆ. ನಾನ್ ಬೆಳೆಸಿದ ಗಿಡದಲ್ಲಿ ಮೊಗ್ಗು ಬಿಟ್ಟಿದೆ. ಅದರಳದ ಮೇಲೆ ನಾನೇ ಈ ಮನೆಗೆ ಸೇರಿ ಆ ಹೂವನ್ನು ಮುಡ್ಕೋತೀನಿ. ಬರ್ತೀನಿ. ಅಣ್ಣ ಅಣ್ಣ, ಪ್ರಿಯಾ ಬಂದ್ಬಿಟ್ಲು. ಪ್ರಿಯಾ ಬಂದ್ಬಿಟ್ಲು. ಅಣ್ಣ, ತಲೆ ತಲೆ ಮಲ್ಲನ್ ತಲೆ. ತಂಗಿ ಅಂದ್ರೆ ನೀನೇ ಅಮ್ಮ. ಅವನ್ ತಲೆ ತರ್ತೀನಿ ಅಂತ ಕೊಟ್ಟು ಮಾತನ್ನ ಉಳಿಸ್ಕೊಂಡ್ಬಿಟ್ಟಮ್ಮ. ಈ ಮನೆಯಲ್ಲಿ ಗಂಡಸರು ನಾವ್ಯಾರು ಅಲ್ಲಮ್ಮ, ನೀನು. ನನ್ ಮೇಲೆ ಹತ್ತುರಿತಾರ ದ್ವೇಷನ ನಾನು ಆರಿಸ್ಕೋಬೇಕು. ಮೊದ್ಲು ನಾನು ಅವನ್ ತಲೆ ನೋಡ್ಬೇಕು. ಎಲ್ಲಿ? ಕೊಡಮ್ಮ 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 ಅವನ್ ತಲೆ. ಅವ್ನ್ ಬುರುಡೆ ತರ್ತೀನಿ ಅಂತ ಹೇಳಿ ನಿನ್ ಮೊದ್ಲು ತುಂಬಿಸ್ಕೊಂಡ್ ಬಂದಿದ್ಯಾ? ಅವನ್ ತಲೆ ತರ್ತೀನಿ ಅಂತ ಹೇಳಿ ನಮ್ಮೆಲ್ಲರ ಕೈ ಕಟ್ಟಾಕ್ದೆ. ಈಗಿಂತ ಕೆಲಸ ಮಾಡಿದೆಯಲ್ಲ, ಏನಿದ್ರ ಅರ್ಥ? ನಾನು ಹೋಗಿದ್ದು ಅವನ್ ತಲೆ ತರಬೇಕು ಅಂತಾನೆ, ಆದ್ರೆ ಅವನು ದುಡ್ಡು ಗುಣ ನೋಡಿ ತಲೆ ತಗ್ಸಿ ಸೋತು ಬಂದೆ. ಇಂತ ಮಾತಾಡಕ್ಕೆ ನಾಚಿಕೆ ಆಗಲ್ಲ ನಿನ್ಗೆ? ಇಲ್ಲ, ಹೆಮ್ಮೆ ಅನ್ಸುತ್ತೆ. ನಾನು ಅವ್ರನ್ನ ಮನಸಾರಿ ಪ್ರೀತಿಸ್ತಾ ಇದ್ದೀನಿ. ಅವರನ್ನೇ ಮದ್ವೆ ಆಗ್ತೀನಿ. ತಲೆಗಿಲೆ ಕೆಟ್ಟಿದೇನಮ್ಮ ನಿನ್ಗೆ? ಅವನ ನಮ್ಮ ಮನೆ ಅಳಿಯ ಮಾಡ್ಕೊಳ್ಳೋದ ಸಾಧ್ಯವಿಲ್ಲ. ಅವನ್ ಹೆಸರು ಕೇಳಿದ್ರೇನೆ ನನ್ ಮೈ ಎಲ್ಲಾ ಕುದಿಯುತ್ತೆ. ಅಂತವ್ನ ಕಾಲ್ ತೊಳೆದು ನಮ್ಮ ಮನೆ ಅಳಿರ್ ಮಾಡ್ಕೊಳ್ಳೋದ ಆಗಲ್ಲ. ನಿಮ್ಗೆ ನನ್ನ ಮೇಲೆ ಪ್ರೀತಿ ಹೆಚ್ಚ, ಇಲ್ಲ ಅವ್ರ ಮೇಲೆ ದ್ವೇಷ ಹೆಚ್ಚ? ನೀವೇ ನಿರ್ಧಾರ ಮಾಡ್ಕೊಳ್ಳಿ. ನಿಶ್ಚಿತಾರ್ಥಕ್ಕೆ ಹಣ್ಣು ತಾಂಬೂಲ ಸಿದ್ಧ ಮಾಡಿ. ಯಾಕಣ ವಾಲ್ಗನ ಕೊಟ್ಬಿಡು, ಹೋಗಿ ಓದ್ಕೊಂಡ್ ಬಂದ್ಬಿಡ್ತೀನಿ. ಅವಳಿಗಂತೂ ಬುದ್ಧಿ ಇಲ್ಲ ಅಂದ್ರೆ ನಿನಗೂ ಬುದ್ಧಿ ಇಲ್ವಾ? ಮರಿಯಾ, ಹೋಗಿ ಹೋಗಿ ಪ್ರಿಯಾನ್ನ ಅವನಿಗೆ ಕೊಟ್ಟು ಮದುವೆ ಮಾಡೋದಾ? ಹುಲಿ ದವಡೆ ಕೈ ಹಾಕಿದ್ರೆ ಕೈ ಹೋಗುತ್ತೆ ಹೊರ್ತು ಅದ್ರ ಹಲ್ಲಿಗಳಿಗೆ ಏನೂ ಆಗಲ್ಲ. ಅದೇ ಹುಲಿಗೆ ಚೈನ್ ಹಾಕಿ ಮೂಲೆ ಕಟ್ಟಾಕಿದ್ರೆ ನಮ್ ಸವಾಸಕ್ಕೆ ಬರಲ್ಲ. ಅಣ್ಣ ಹೇಳೋದು ಸರಿನೇ. ಇದರಿಂದ ಪ್ರಿಯಂಗೂ ಬೇಜಾರಾಗಲ್ಲ, ನಮ್ ಕೆಲ್ಸನೂ ಸುಲಭ ಆಗುತ್ತೆ. ಅಯ್ಯೋ ಇದೇನ್ ತಲೆನಾ ಮೈಸೂರು ಝೂನಾ? ಅಲ್ಲ, ಊರ್ನಲ್ಲಿರೋ ಹೇನ್ನೆಲ್ಲ ತಲೆಲೇ ಇಟ್ಕೊಂಡಿದ್ಯಲ್ಲ, ಅದಕ್ಕೆ ಕೇಳ್ದೆ. ಹೋಗ, ನೀನೇನ್ ನೋಡೋದ್ ಬೇಡ. ಅಯ್ಯೋ ನನ್ನಮ್ಮ, ನಿನಗೆ ಬೇರೆ ಏನ್ ಕೆಲ್ಸ ಇಲ್ಲ, ನನಗೆ ಏನ್ ನೋಡು ಅಂತ್ಯ. ನಿನ್ ತಲೆಯಲ್ಲಿ ಏನ್ ಸಿಕ್ಕಲ್ಲ, ನೀನ್ ಬಿಡಲ್ಲ. ರೀ, ಬೇಗ ಹೂ ಕಟ್ಕೊಡ್ರಿ. ಹೂ ಕಟ್ಕೊಡ್ತಿರೋದೇ ನಿನ್ ಪುಣ್ಯ. ಈ ಪ್ರಪಂಚದಲ್ಲಿ ಯಾವ ಗಂಡ ಹೆಂಡತಿ ಹೂ ಕಟ್ಕೊಡ್ತಾನೆ ಹೇಳು? ಹೂನ್ರಿ, ನಾನು ತುಂಬಾ ಪುಣ್ಯ ಮಾಡಿದ್ದೆ. ಇಷ್ಟ ಒಳ್ಳೆ ಗಂಡ, ಇಷ್ಟ ಒಳ್ಳೆ ಮಕ್ಕಳನ್ನ ಪಡ್ಕೊಳಕ್ಕೆ. ಇದೇನು ತಾಂಬೂಲ ಹೂ ಸಮೇತ ಬರ್ತಾ ಇದಾರೆ? ದೊಡ್ಡ ಮನೆ ಸಾಹುಕಾರರು ನಿಮ್ ಮನೆ ಬಾಗಿಲಿಗೆ ಬಂದಿದ್ದಾರೆ. ಒಳಗ್ ಕರೆಯಲ್ವೇನು? ಮಲ್ಲ ಇಲ್ಲ, ಇಲ್ಲೇ ಆಚೆ ಹೋಗಿದ್ದಾನೆ, ಬಂದ್ಬಿಡ್ತಾನೆ. ನಾವು ಸಣ್ಣ ಪುಟ್ಟ ವಸ್ತುನ್ ಕೇಳೋಕ್ ಬಂದಿಲ್ಲ. ನಮ್ ತಂಗಿ ಪ್ರಿಯ ನಿಮ್ ಮಗನ್ನ ಪ್ರೀತಿಸ್ತಿದ್ದಾಳೆ. ಅಷ್ಟೇ ಅಲ್ಲ, ಅವನ್ನೇ ಮದ್ವೆ ಆಗ್ಬೇಕು ಅಂತಿದ್ದಾಳೆ. ಇದೆಂತ ಪ್ರಾಣ ಶಬ್ದಕ್ಕೆ ಬಂದ್ಬಿಡ್ತು. ಈಗ ಒಪ್ಕೋಬೇಕು ಬಿಡ್ಬೇಕು ಒಂದು ಗೊತ್ತಾಗ್ತಾ ಇಲ್ಲ. ಅವ್ರ ಮನೆ ದೀಪನ ನಮ್ಮನೆಗೆ ತಂದು ಆರಿಸೋದು ಮನುಷ್ಯತ್ವ ಅಲ್ಲಮ್ಮ. ಈಗೇನ್ ಮಾಡುತ್ತೀಯ? ಏನಾದ್ರೂ ಮಾಡಿ
ಈ ಸಂಬಂಧನ ನಿಲ್ಲಿಸ್ಬಿಡ್ಬೇಕು. ನೀ ಏನಂತೀಯಮ್ಮ? ಮದುವೆ ಆಗ್ಬೇಕು ಅನ್ನೋದು ನಮ್ಮೆಲ್ಲರ ಇಷ್ಟು ವರ್ಷದ ಆಸೆ. ಇಷ್ಟು ದೊಡ್ಡ ಸಂಬಂಧ ಬಂದ್ರು ಒಪ್ಕೊಳ್ಳೋ ಸ್ಥಿತಿ ನಾವಿಲ್ವಲ್ಲ. ಬೇರೆ ದಾರಿ ಇಲ್ಲ. ನಮ್ಮನೆ ಸಂಬಂಧ ಬೆಳ್ಸಕ್ ಇಷ್ಟೊಂದು ಯೋಚನೆ ಮಾಡ್ತಿದ್ದೀರಾ? ನಮ್ಗೆ ಈ ಸಂಬಂಧ ಇಷ್ಟ ಇಲ್ಲ. ಏನು? ಹಾ, ನಮ್ ಸಂಸ್ಕೃತಿ ನಮ್ ಸಂಸ್ಕಾರ ಇದ್ಯಾವ್ದಕ್ಕೂ ಬೆಲೆ ಕೊಡ್ತಿರೋ ನಿಮ್ ತಂಗಿ ಸಂಬಂಧ ಬೇಡ ಅಂತ. ಮಲ್ಲನ ಪ್ರಾಣದಂತಿರೋ ಹೂವನ್ನೇ ಹೊಸ್ಕ ಹಾಕ್ದೋಳು ಅವನ ಕನ್ಸುಗಳನ್ನ ಕಾಪಾಡ್ತಾಳ. ನೀಚರ ಮನೆಯಲ್ಲಿ ನೀಚ ತರನೇ ತಾಂಡವಾಡ. ಮುಚ್ಚ ಬಾಯಿ. ಮನೆ ಕೆಲಸ ಮಾಡೋ ನೀನು ನಮ್ಮ ಸಮಕ್ಕೆ ನಿಂತು ಮಾತಾಡ್ತೀಯಾ? ಇದೆ ನಮಗೂ ನಿಮ್ಗೂ ಇರೋ ವ್ಯತ್ಯಾಸ. ಹೂವ ಮಲ್ಲನ ಜೀವ ಆದ್ರೆ ಹನುಮ ಅವನ ಉಸಿರು. ಇವ್ ನಿಮಗ್ ಕೀಳಕ್ ಕಾಣ್ತಾನೆ. ದೇವ್ರು ಅಂತ ನಾವು ಪೂಜೆ ಮಾಡೋ ನಾಗರಾಜ ನಿಮ್ ಕಣ್ಣಿಗೆ ವಿಷದ ಜಂತು ಹಾಕಾಣ್ತಾನೆ. ಅನ್ನನ ಕಣ್ಣುಗೊತ್ಕೊಂಡು ತಿನ್ನೋ ಜನ ನಾವು. ಅದೇ ಅನ್ನದ ಮೇಲೆ ಅಧಿಕಾರ ತೋರಿಸೋ ಹಣವಂತರು ನೀವು. ನಿಮ್ಗೂ ನಮ್ಗೂ ಸರಿ ಹೋಗಲ್ಲ. ನಮ್ಮ ತಂಗಿ ಪ್ರೀತಿಸಿದ್ಲು ಅನ್ನೋ ಒಂದೇ ಕಾರಣಕ್ಕೆ ನಮ್ಮ ಅಂತಸ್ತನ್ನು ಮರೆತು ನಿಮ್ ಮನೆ ಬಾಗಿಲಿಗೆ ಬಂದ್ವಿ. ಆಯ್ಕೊಂಡು ತಿನ್ನೋ ನಿಮಗೆ ಇಷ್ಟು ಪೊಗರಿ ಇರ್ಬೇಕಾದ್ರೆ 3 ಜನ ಕನ್ನ ಕೂಡ ನಮಗೆ ಇನ್ನಷ್ಟು ಪೊಗರಿ ಇರ್ಬೇಡ. ಎತ್ರಿ ತಾಂಬೂಲನ. ಮಾ ಮಾ ಏನ್ ಮಾಡೋದು? ನೀವು ಸುಮ್ಮನೆ ಏನು ದೊಡ್ಡ ಮನೆ ದಂಡಪಿಂಡಗಳು ದೊಡ್ಡ ದೊಡ್ಡ ತಟ್ಟೆಗಳು ತಗೊಂಡು ಹೋಗ್ತಿದ್ರು. ಅದು ಅವ್ರ ತಂಗಿನ ನಮ್ಮನೆ ಸೊಸೆ ಮಾಡ್ಕೊಳ್ಳಿ ಅಂತ ಕೇಳೋಕ್ ಬಂದಿದ್ರು. ಏನಂದ್ರಿ? ಬೇಡ ಅಂದ್ವಿ. ಕಾಲಿಗೆ ನಮಸ್ಕಾರ ಮಾಡಿ ನಮ್ಮ ಅಮ್ಮನ ಕೈಲಿ ಆಶೀರ್ವಾದ ತಗೊಂಡ ತಕ್ಷಣ ಅವಳು ಸಂಸ್ಕಾರ ಬಂದ್ಬಿಡುತ್ತಾ? ಕುಂಕುಮ ಕೊಟ್ಟು ಸುಮಂಗ್ಲಿಯಾಗಿ ಹೊಂದಿದ್ದೇ ತಪ್ಪಾಯ್ತು. ಈ ಮನೆ ಸೊಸೆಯಾಗಿ ಬಂದ್ಬಿಟ್ಲು. ಅವಳು ಮಾಡಿದ ತಪ್ಪೆ. ಅವಳು ಬದಲಾಗ್ಬಿಟ್ಲು ಅಂದ ಮಾತ್ರಕ್ಕೆ ನಾವು ಒಳ್ಳೆದಿನ ಮರೆಯಕ್ಕಾಗತ್ತ? ಅದೇಂಗಾಗತ್ತೆ? ಆಗಲ್ಲ ಅಲ್ಲಮ್ಮ. ಆ ಗಂಡು ಬೇರಿನ ಯಾರೋ ಮದುವೆ ಆಗ್ತಾರೆ. ಈ ಪ್ರಪಂಚದಲ್ಲಿ ನಾನಲ್ಲ, ಯಾರೋ ಅವಳನ್ನ ಮದುವೆ ಆಗಲ್ಲ ಅಲ್ವಾ? ಅಂದ್ರೆ ನಾವು ಮಾಡಿದ್ದು ಸರಿನಾ? ಲೋ ಗುಂಡ, ನೀನೇನೇ ಮಾಡಿದ್ರು ನಂಗೆ ಸರಿನೇ. ಮಲ್ಲ, ಯಾಕೆ ಕಳ್ತಾ ಇದೆಯಾ? ಇಲ್ವಲ್ಲ. ನಿನ್ ಗುಂಡಿಗೆ ನನ್ ಗುಂಡಿಗೆ ಪಕ್ಕದಲ್ಲೇ ಇದೆ. ನನಗೆ ಕೇಳಿಸಲ್ವಾ? ನನ್ ಗುಂಡಿಗೆಲಿರೋದು ನಿನ್ ಕೇಳಿಸ್ಬೇಕಾದ್ರೆ ನಿನ್ ಗುಂಡಿಗೆಲಿರೋದು ನನ್ ಕೇಳಿಸಲ್ವಾ ಪೆದ್ದ? ಈ ಊರಿನಲ್ಲಿ ಇದುವರೆಗೂ ಯಾರ ಹತ್ರನೂ ಏನು ಕೇಳಿರ್ಲಿಲ್ಲ. ಇವತ್ತು ಕೈ ಚಾಚಿ ಸಂಬಂಧ ಬೇಡ್ಕೊಂಡ್ರು ಆಗಲ್ಲ ಅನ್ಬಿಟ್ಟು ಆ ಮಲ್ಲನ್ನ ನೀನು ಮರ್ತ್ ಬಿಡದೆ ಒಳ್ಳೇದು. ಅವನ್ ಮನೇಲಿ ಕಳೆದ ಕೆಲವು ದಿನಗಳನ್ನ ಕೆಟ್ಟ ಕನ್ಸು ಅಂತ ಮರೆತು ಬಿಡ್ಬೇಕು. ಅವನ ಅಪ್ಪನಂತ ಗಂಡು ಹುಡುಕಿ ನಿನಗೆ ಮದುವೆ ಮಾಡ್ತೀವಿ. ನಿನ್ನ ಪ್ರೀತಿನ ಮರ್ತು ಬಿಡು.